ಕಾಡು ಹಂದಿ ಮತ್ತು ಸಿಂಹದ ಜಗಳ. ಒಮ್ಮೆ ದಟ್ಟವಾದ ಅರಣ್ಯದಲ್ಲಿ ಒಂದು ದೊಡ್ಡ ಕಾಡು ಹಂದಿ ವಾಸಿಸುತ್ತಿತ್ತು. ಅದರ ಹೆಸರು ವಜ್ರದಂತೆ. ಅದು ಬಲಿಷ್ಠವಾಗಿತ್ತು, ದಪ್ಪ ಚರ್ಮ, ಚೂಪಾದ ದಂತಗಳು, ಯಾರಿಗೂ ಹೆದರದ ಸ್ವಭಾವ. ಕಾಡಿನಲ್ಲಿ ಅದು ತನ್ನ ಇಚ್ಛೆಯಂತೆ ತಿರುಗಾಡುತ್ತಿತ್ತು. ಆದರೆ ಕಾಡಿನ ರಾಜನಾದ ಸಿಂಹ ಇದ್ದನು. ಅವನ ಹೆಸರು ಶೇರ್ ಖಾನ್. ಸಿಂಹನಿಗೆ ಯಾರೂ ಎದುರಾಗಲಾರದು, ಎಲ್ಲ ಪ್ರಾಣಿಗಳು ಅವನಿಗೆ ಭಯಪಡುತ್ತಿದ್ದವು. ಒಂದು ದಿನ ಬಿಸಿಲಿನ ಮಧ್ಯಾಹ್ನ ಕಾಡಿನಲ್ಲಿ ಒಂದೇ ಒಂದು ನೀರಿನ ಕೊಳವೆ ಇತ್ತು. ಎಲ್ಲ ಪ್ರಾಣಿಗಳು ಅಲ್ಲಿಗೆ ಬಂದು ನೀರು ಕುಡಿಯುತ್ತಿದ್ದವು. ಆ ದಿನ ವಜ್ರದಂತೆ ಕಾಡು ಹಂದಿ ಮೊದಲು ಬಂದು ಕೊಳದ ಬಳಿ ನಿಂತಿತು. ಅದು ಗಟಗಟನೆ ನೀರು ಕುಡಿಯತೊಡಗಿತ್ತು. ಆಗ ದೂರದಿಂದ ಸಿಂಹ ಬಂದ. ಶೇರ್ ಖಾನ್ ದಬಾಲಿಕೆಯಿಂದ ನಡೆದುಕೊಂಡು ಬಂದು, "ವೈ ಹಂದಿ, ದಾರಿ ಬಿಟ್ಟು ಬಾ. ರಾಜನಾದ ನನಗೆ ಮೊದಲು ನೀರು ಕೊಡಬೇಕು" ಎಂದು ಗರ್ಜಿಸಿದ. ಕಾಡು ಹಂದಿ ತಲೆ ಎತ್ತಿ ನೋಡಿತು. ಅದು ಸ್ವಲ್ಪವೂ ಹೆದರಲಿಲ್ಲ. "ಹಾ, ಸಿಂಹನೇ ಆಗಿರು, ನನಗೇನು? ಇದು ನನ್ನ ಕಾಲದಿಂದ ನಾನು ಮೊದಲು ಬಂದಿದ್ದೇನೆ. ನೀನು ಕಾಯಬೇಕು" ಎಂದು ಗೊರಕು ಹೊಡೆದಿತು. ಸಿಂಹನಿಗೆ ಕೋಪ ಬಂದಿತು. "ನೀನೊಬ್ಬ ಕೊಳಕು ಹಂದಿ ನನ್ನೊಡನೆ ಜಗಳಕ್ಕಿಳಿಯುತ್ತೀಯ? ನಾನು ಈಗ ನಿನ್ನನ್ನು ಹರಿದು ಹಾಕುತ್ತೇನೆ" ಎಂದು ಅಡ್ಡ ಬಂದಿತು. ಕಾಡು ಹಂದಿಯು ಸಿಂಹನತ್ತ ತಲೆ ತಗ್ಗಿಸಿ ಚೂಪಾದ ದಂತಗಳನ್ನು ತೋರಿಸಿ, "ಬಾ ರಾಜ, ಯಾರು ಬಲಿಷ್ಠರೋ ನೋಡೋಣ" ಎಂದು ಧಾವಿಸಿತು. ಇಬ್ಬರ ನಡುವೆ ಭಯಂಕರ ಜಗಳ ಶುರುವಾಯಿತು. ಸಿಂಹ ತನ್ನ ಉಗ್ರಗಾಲಿನಿಂದ ಹಂದಿಯ ಮೇಲೆ ಹೊಡೆದಿತು. ಹಂದಿ ತನ್ನ ದಂತಗಳಿಂದ ಸಿಂಹನ ಕಾಲಿಗೆ ಇರಿದಿತು. ರಕ್ತ ಹೊರಬಂದಿತು. ಸಿಂಹ ಗರ್ಜಿಸುತ್ತಾ ಹಂದಿಯನ್ನು ಒದ್ದಿತು. ಹಂದಿ ತನ್ನ ದಪ್ಪ ಚರ್ಮದಿಂದ ತಪ್ಪಿಸಿಕೊಂಡು ಮತ್ತೆ ಆಕ್ರಮಣ ಮಾಡಿತು. ಕಾಡೆಲ್ಲ ನಡುಗಿತು. ಎಲ್ಲ ಪ್ರಾಣಿಗಳು ದೂರ ನಿಂತು ನೋಡುತ್ತಿದ್ದವು. ಹೀಗೆ ಗಂಟೆ ಗೋಳೆಗಳ ಕಾಲ ಜಗಳ ನಡೆಯಿತು. ಇಬ್ಬರೂ ಆಯಾಸಗೊಂಡರು. ಗಾಯಗಳಿಂದ ರಕ್ತಸಿಕ್ತರಾದರು. ಆದರೆ ಯಾರೂ ಸೋಲು ಒಪ್ಪಲಿಲ್ಲ. ಅಂತೂ ಸಂಜೆಯಾಯಿತು. ಇಬ್ಬರೂ ದಣಿದು ಕೊಳದ ಬಳಿ ಕುಂಟುತ್ತಾ ನಿಂತರು. ಸಿಂಹ ನೋಡಿದಾಗ ದೂರದ ಮರದ ಮೇಲೆ ಒಂದು ಗಿಡುಗ ತನ್ನ ಗೂಡಿನ ಬಳಿ ಕೂತು ನಗುತ್ತಿತ್ತು. ಗಿಡುಗ ಕೂಗಿತು, "ಹಾ, ನೀವಿಬ್ಬರೂ ಎಷ್ಟು ಮೂರ್ಖರು! ಜಗಳ ಮಾಡಿ ಗಾಯಗೊಂಡಿದ್ದೀರಿ. ಈಗ ನಾನು ಸುಲಭವಾಗಿ ನಿಮ್ಮ ಶವಗಳನ್ನು ತಿನ್ನಬಹುದು." ಅಷ್ಟರಲ್ಲಿ ಸಿಂಹ ಮತ್ತು ಹಂದಿ ತಲೆ ಎತ್ತಿ ಗಿಡುಗನನ್ನು ನೋಡಿದವು. ಗಿಡುಗನ ಕಣ್ಣಲ್ಲಿ ಆತಂಕ. ಅದು ತಪ್ಪಿಸಿಕೊಳ್ಳಲು ಹಾರಲು ಯತ್ನಿಸಿತು. ಆದರೆ ದಣಿದ ಸಿಂಹ ಮತ್ತು ಹಂದಿ ಒಟ್ಟಿಗೆ ಧಾವಿಸಿ ಗಿಡುಗನನ್ನು ಹಿಡಿದು ತಿಂದುಬಿಟ್ಟರು. ಆ ದಿನದಿಂದ ಸಿಂಹ ಮತ್ತು ಕಾಡು ಹಂದಿ ಸ್ನೇಹಿತರಾದರು. ಅವರು ಅರ್ಥ ಮಾಡಿಕೊಂಡರು, ದ್ವೇಷದಿಂದ ಯಾರಿಗೂ ಲಾಭವಿಲ್ಲ. ಶತ್ರುಗಳು ಜಗಳವಾಡಿದರೆ ಮೂರನೇ ವ್ಯಕ್ತಿ ಲಾಭ ಪಡೆಯುತ್ತಾನೆ. ನೀತಿ: ಒಡವೆ ಒಡೆದಿದ್ದರೆ ಒಗ್ಗಟ್ಟಿನಿಂದಲೇ ಬಲವಿದೆ. ಜಗಳ ಮಾಡಿದರೆ ಇತರರು ಲಾಭ ಪಡೆಯುತ್ತಾರೆ.